ಅವತ್ತು ಆಗ್ತಿಲ್ಲ. ಇಲ್ಲ ಇಲ್ಲ, ಅದು ಕೇಳಿ ಸರ್, ನಡೆದಿರೋದು ಹೇಳಬೇಕು, ಹೇಳಿ ಇದ್ದೇನೆ ಹೇಳಿ, ನೀವು ಕ್ಲಾರಿಫೈ ಮಾಡಿ. ನೀವು ಏನು ಮಾತಾಡ್ತಿದ್ದೀರಿ ಅನ್ನೋದು ಈ ಸಭೆಗೆ ಅರ್ಥ ಆಗಬೇಕು. ನಾನು ಅವತ್ತು ಈ ಸಭೆಯಲ್ಲಿ ನಾನೂ ಇದ್ದವನು. ನೀವು ಸಹಾಯ ಮಾಡಿದರೆ, ನೀವು ಆ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಿದ್ರೆ ಇಲ್ಲಿ ವಿಶ್ವಾಸ ಮತನ ಯಡಿಯೂರಪ್ಪನವ್ರು ಯಾಚನೆ ಮಾಡಿದಾಗ ಯಾಕೆ ಸಪೋರ್ಟ್ ಮಾಡಲಿಲ್ಲ ಅನ್ನೋದಷ್ಟೇ ನಾವು ಕೇಳೋದು. ಏನ್ ಹೇಳ್ತೀರ್ರಿ? ಅವ್ರೇನ್ ಅವರ್ಯಾರಾದ್ರೂ ನಾವು ಯಡಿಯೂರಪ್ಪನವ್ರ ವಿರುದ್ಧ ಕೈ ಎತ್ತಕ್ ಬಂದಿದ್ರು ಅಸೆಂಬ್ಲಿಲಿ? ನೀವು ನಾನು ಯಡಿಯೂರಪ್ಪನವ್ರಿಗೆ ಅಸ್ತಾಂತಾರ ಮಾಡಿದೆ. ಸರ್ಕಾರ ಬದಲಾವಣೆ ಆದಾಗ ವಿಶ್ವಾಸ ಮತ ಯಾಚನೆ ಆಗ್ಬೇಕು. ಫ್ರೀಡಂ ಆಪಲ್ ಕಲ್ತು ಪೇಪರ್ ಪ್ಲೇಟ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಪೇಪರ್ ಪ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ನಿಂತ್ಕೊಂಡು ವಿಶ್ವಾಸ ಮತ ಕೇಳಿದಾಗ ಇವ್ರು ಯಾರು ಕೋಟ್ ಹಾಕವ್ರ ಏನೇ ಬೇಕಲ್ಲ ನಮ್ಗೆ, ಅದನ್ನೇ ಹೇಳೋದು ಸ್ವಾಮಿ. ಯಾರ ಮಾತಾಡಕ್ಕೆ ಬಿಡದೆ ಇದ್ರೆ ಹಿಂಗೆ ಮಾಡಿ ಮಾಡಿ ಮಾಡಿಲ್ಲ ಮಾಡಿಲ್ಲ ಅಂದ್ರೆ ತೊಂದ್ರೆ ಕೊಟ್ರೆ ಹಿಂಗೆ ಅವ್ರು ಹೇಳ್ತಾರೆ ಕೇಳಿ. ಸುಮ್ಮನೆ ನಾವ್ ಇದ್ದ ಸಚಿವರಾಗಿಲ್ಲ, ದಯವಿಟ್ಟು ಅಧ್ಯಕ್ಷ ಆಗಿದ್ರಿ ಅದಕ್ಕೆ ಆಗಿಲ್ಲ. ಅಧ್ಯಕ್ಷರೇ, ಅಧ್ಯಕ್ಷರೇ, ನಾನು ಯಾತಿಕ್ ವಿಶ್ವಾಸ ಮತ ಕೊಡಲಿಲ್ಲ ಅಂತ ಹೇಳಬೇಕಲ್ಲ, ವಿಶ್ವಾಸ ಮತದಲ್ಲಿ ನಾವು ಯಾಕೆ ಬೆಂಬಲ ಕೊಡಲಿ ಅಂತ ಹೇಳಬೇಕಲ್ಲ ನಾನು. ಅವತ್ತು ಹೌದು, ಅವರಿಗೆ ಉತ್ಕಾರ ಕೊಟ್ಟವು ಸರ್ಕಾರ ನಡೆಸಲಿಕ್ಕೆ. ಯಾವುದೋ ಕಂಡೀಷನ್ಗಳು ಸೈನ್ ಹಾಕಬೇಕು ಅನ್ನೋದು ಬಂತು ಎರಡು ಕಡೆಯಿಂದ. ಅದು ಯಾರು ಕಳಿಸೋ ನನಗೇನು ಸಂಬಂಧ ಇಲ್ಲ. ಅಲ್ಲಿ ಕಂಡೀಷನ್ ಸೈನ್ ಹಾಕ್ಲಿಕ್ಕೆ ಅವ್ರು ಒಪ್ಪಲಿಲ್ಲ ಆಗ. ಅದಕ್ಕೆ ದೇವೇಗೌಡರು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಆಗಿದ್ರೆ ಬೇಡ, ಅವರೇ ಕಳಿಸಿದ್ರ ಕಂಡೀಷನ್ಗಳಿದು, ಇಲ್ಲ ನಿಲ್ಲಿಸ್ಬಿಟ್ಬಿಡಿ ಅಂತೇಳಿ ಅವ್ರಿಗೂ ಅಲ್ಲೇ ಹೇಳಿದ್ರು ಸೈನ್ ಹಾಕ್ಬೇಡಿ ಅಂತ. ಇಲ್ಲಿ ಅದಕ್ಕೆ ಅವ್ರು ಹೇಳಿರೋದು, ಅದಕ್ಕೆ ಅವ್ರು ಹೇಳಿರೋದು, ನಮ್ಮವರೇ ಕಾಲು ಹೇಳಿದ್ರು, ನಮ್ಮವರೇ ಕಾಲು ಹೇಳಿದ್ರು. ಇದು ನಾನು ಹೇಳ್ತಿರೋದಲ್ಲ, ಯಡಿಯೂರಪ್ಪ ಹೆಮ್ಮರವಾಗಿ ಹಾಗೂ ವಿಸ್ತಾರವಾಗಿ ಬೆಳೆಯುತ್ತಿದ್ದು, ಇದರಿಂದ ನಮಗೆ ರಾಜಕೀಯ ಭವಿಷ್ಯ ಇಲ್ಲ ಎಂದು ಭಾವಿಸಿದ ನಮ್ಮವರೇ ಕೆಲವರು ಕಾಲೆಳೆಯಲು ವಿಶೇಷ ಪ್ರಯತ್ನ ಮಾಡಿದರು. ಅವರು ಯಾರು ಎಂಬುದು ನನಗೆ ಗೊತ್ತಿದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ. ಇಲ್ಲಿ ನಾನು ಯಾತಿಕ ಅವತ್ತು ವಿಶ್ವಾಸ ಮತಕ್ಕೆ ಬೆಂಬಲ ಕೊಡ್ಲಿಕ್ಕೆ ಆಗಲಿಲ್ಲ ಅನ್ನೋದಕ್ಕೆ ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಅದು ಯಾವುದೋ ಬಂತಲ್ಲ ಡೆಲ್ಲಿಯಿಂದ ಅಗ್ರಿಮೆಂಟ್ ಸೈನ್ ಹಾಕಬೇಕು ಅಂತ ಹೇಳಿ, ಅದು ಅವತ್ತು ವಿಶ್ವಾಸ ಮತ ನಾನು ಕೈ ಎತ್ತಲಿಕ್ಕೆ ಆಗಲಿಲ್ಲ. ನಾನು ರಿಕ್ವೆಸ್ಟ್ ಮಾಡಿದೆ, ಈಶ್ವರಪ್ಪನವರು ಕೂತಿದ್ದಾರೆ, ಜಗದೀಶ್ ಶೆಟ್ಟರ್ ಅವರು ಬಂದರು ಸ್ಪೀಕರ್ ಚೇಂಬರ್ಗೆ. ನಾನು ಅದು ನಡೆದಿರೋ ಘಟನೆ ನಾನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿ ನಾನು ಈ ಸಬ್ಜೆಕ್ಟ್ ಇವತ್ತೇನು ತರ್ತಿರಲಿಲ್ಲ, ಇವೆಲ್ಲ ಹಳೇದು ಮುಗಿದೋಗಿರಕತ್ತೆ. ಅವರು ಯತ್ನಾಳವ್ರು ರೈಸ್ ಮಾಡಿದ್ದಕ್ಕೆ ನಾನು ಮಾತಾಡಬೇಕಾಯ್ತು ಅಷ್ಟೇ. ಇಲ್ಲಿ ನಾನೇ ಬಲಿಪೋಷವಲ್ಲಿ ನಾನಾದವನು. ಇಲ್ಲಿ ಈ ರೀತಿಯ ಘಟನೆ ಇಲ್ಲೇನು ಚರ್ಚೆ ಆಯಿತು ಅದಕ್ಕೆ ವಿಷಯ ತರ್ತಾ ಇದ್ದೇನೆ ಈಗ ಅಧ್ಯಕ್ಷರೇ. ಅಧ್ಯಕ್ಷರೇ, ಇಲ್ಲಿ ಫ್ರೀಡಂ ಆಪಲ್ ಕಲ್ತು ಪೇಪರ್ ಪ್ಲೇಟ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಪೇಪರ್ ಪ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.